ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನ ಆನಂದಿಸಿ. ನಮಸ್ತೆ. ನೀವೇ ನಮ್ಮ ಮಗುವಿನ ತಂದೆ. ಮುದ್ದಾದ ಹೆಂಡತಿಗೆ ಕಾಂಪಿಟೇಷನ್ ಕೊಡಕ್ಕೆ ಅಂತಾನೆ ಒಂದ್ ಮುದ್ದಾದ ಮಗು ಬರೋದನ್ನ ಕಾಯ್ತಾ ಇರಿ. ಸರಿ, ನಾನು ಆಮೇಲೆ ಮಾಡ್ತೀನಿ. ನಿಧಿ, ಯಾಕೆ ಡಲ್ಲಾಗಿ ಬರ್ತಿದ್ದೀರಾ? ಏನಾಯ್ತು? ಏನಾಗಿದ್ಯಾ? ಏನಾಗಿದೆ ಅಂತ ನೀವ್ ನನ್ನನ್ನು ಕೇಳ್ತಿದ್ದೀರಾ? ಸರಿಯಾಗಿ ಕೇಳ್ತಿದ್ದೀರಾ ಸರ್. ನನ್ಗೆ ಹುಚ್ಚಿಡ್ದಿದೆ, ತಲೆ ಕೆಟ್ಟೋಗಿದೆ. ನಿಮ್ಮನ್ನ ನಂಬದ್ನಲ್ಲ, ಏನಾಗ್ಬೇಕು ನನಗ್ ಸರಿಯಾಗಿ ಆಗಿದೆ ಸರ್. ನಿಧಿ, ಪ್ಲೀಸ್ ಪ್ಲೀಸ್ ಸರ್, ಪ್ಲೀಸ್ ಅಂತೆಲ್ಲ ಕೇಳಿ ಮತ್ತೆ ನನ್ನ ನಂಬಿಸೋ ಪ್ರಯತ್ನ ಮಾಡಬೇಡಿ. ಪ್ರತಿ ಸಲ ನೀವು ಭರವಸೆ ಕೊಟ್ಟಾಗ ನಿಮ್ಮನ್ನ ನಂಬದ್ನಲ್ಲ ಸರ್. ಇನ್ನೇನು ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ ಅಂದಾಗ ಖುಷಿ ಪಟ್ಟೆ. ನಿಮಗೆ ಆದಷ್ಟು ಬೇಗ ಎಲ್ಲ ಸತ್ಯನೂ ಗೊತ್ತಾಗುತ್ತೆ ಅಂದಾಗ ಕಾದ್ನಲ್ಲ ಸರ್. ಅದಕ್ಕೆಲ್ಲ ದೊಡ್ಡ ಗಿಫ್ಟೇ ಕೊಟ್ಟಿದ್ದೀರಲ್ಲ ಸರ್. ನಿಧಿ, ಸ್ಟಾಪ್ ಇಟ್. ಇನ್ನು ನಾನು ನಿಮ್ಮ ಹತ್ರ ಮಾತೇ ಆಡಿಲ್ಲ. ನಾನು ಉತ್ತರ ಕೊಡೋ ಮೊದಲು ನೀವೇ ತಪ್ಪು ತಿಳ್ಕೊಂಡ್ರೆ ನಾನು ಏನು ಮಾಡಲಿ ಹೇಳಿ? ನಂಗೆ ಸ್ವಲ್ಪ ಟೈಮ್ ಕೊಡಿ, ಕೈ ಮುಗಿದ್ದೀನಿ ಪ್ಲೀಸ್. ಇಲ್ಲ ಸರ್, ಸಾಧ್ಯನೇ ಇಲ್ಲ. ಇನ್ನು ನಿಮ್ಗೆ ಎರಡನೇ ಅವಕಾಶನೂ ಇಲ್ಲ. ನಾನು ಇನ್ನೊಂದ್ಸಲ ಮೋಸನೂ ಹೋಗೋದಿಲ್ಲ. ಪ್ಲೀಸ್ ನನ್ನ ಬಿಟ್ಬಿಡಿ. ನೀವು ಯಾಕೆ ಹೀಗೆ ಮಾತಾಡ್ತಿದ್ದೀರಾ ಅಂತ ನನಗೆ ಕಾರಣನೂ ಗೊತ್ತಿಲ್ಲದೆ ನಾನು ಏನು ಮಾತಾಡಲಿ ನಿಧಿ? ಅದಕ್ಕೆ ಮಾತಾಡ್ಬೇಡಿ ಅಂತ ಹೇಳ್ತಿರೋದು ಸರ್. ನನ್ನನ್ನು ಬಿಡಿ ಸರ್. ನಮ್ಮ ಅಕ್ಕನಿಗೂ ಮೋಸ ಮಾಡ್ಬಿಟ್ರಲ್ಲ ನೀವು. ನಿಮ್ಮ ಹೆಸರು ಕೇಳ್ದಾಗ್ಲೆಲ್ಲ ನಂಬಿಕೆಗೆ ಇನ್ನೊಂದು ಅರ್ಥ ನೀವು ಅಂದ್ಕೋತಿದ್ದೆ. ಆದ್ರೆ ಇವತ್ತು ಆ ನಂಬಿಕೆನೆ ಸಾಯಿಸ್ಬಿಟ್ರಲ್ಲ ಸರ್. ಇನ್ನು ನೀವ್ ಏನೇ ಮಾಡಿದ್ರು ಸರಿ ಮಾಡಕ್ ಆಗಲ್ಲ ಸರ್. ಅಕ್ಕ ಪ್ರೀತಿಲ್ ಬಿದ್ದು ತಪ್ಪು ಮಾಡಿದ್ಲು ಅನ್ಕೊಂಡೆ, ಆದ್ರೆ ನಾನು ನಿಮ್ಮನ್ನ ನಂಬಿದ್ ದೊಡ್ಡ ತಪ್ಪು ಮಾಡಿದೆ ಸರ್. ನಾನು ಏನು ಮಾತಾಡಿದ್ರು ನೀವು ಕೇಳಿಸ್ಕೊತಾನೆ ಇಲ್ವಲ್ಲ? ಅಟ್ಲೀಸ್ಟ್ ಏನು ತಪ್ಪು ಅಂತ ಹೇಳಿ, ನಾನು ಸರಿ ಮಾಡ್ಕೋತೀನಿ. ಸರಿ ಮಾಡೋದ? ಸರಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಸರ್. ಅಷ್ಟು ದೊಡ್ಡ ದ್ರೋಹ ಮಾಡಿದ್ದೀರಾ ನೀವು. ದ್ರೋಹ? ನಿಧಿ, ಪ್ಲೀಸ್ ಈಗೆಲ್ಲ ಹೇಳ್ಬೇಡಿ. ಇರೋದನ್ನ ಇದ್ದಾಗೆ ಹೇಳಿ ಸರ್. ಅಭ್ಯಾಸ ನನ್ಗೆ. ಇನ್ ಮುಂದೆ ನಿಮ್ನ ನೋಡೋದು ಇಲ್ಲ, ನಿಮ್ ಜೊತೆ ಮಾತು ಆಡಲ್ಲ ಸರ್. ಅಡ್ಡ ಬರ್ಬೇಡಿ ಸರ್. ಅಡ್ಡ ಬಂದ್ರೆ ಬೇರೆ ದಾರಿ ಹುಡ್ಕೋಬೇಕು ಅನ್ನೋದು ನನ್ಗೆ ಅರ್ಥ ಆಗಿದೆ. ಇನ್ನೂ ದೊಡ್ಡ ತಪ್ಪೇ ನಡೀತಿದೆ. ಕೈ ಜಾರೋಗ್ತಿರೋ ಪರಿಸ್ಥಿತಿ. ಕೈ ತಪ್ಪ ಹೋಗೋ ಮುಂಚೆ ನಿತ್ಯ ಹತ್ರ ನನ್ನ ಪ್ರೀತಿ ವಿಷಯ ಹೇಳಲೇಬೇಕು. ನಿಧಿಗೂ ಎಲ್ಲ ಸತ್ಯ ಹೇಳಿ ಆಗೋ ಅನಾಹುತ ತಡಿಬೇಕು. ನಿತ್ಯ, ನಾನೊಂದು ಮುಖ್ಯವಾದ ವಿಷಯ ಹೇಳಬೇಕು. ನಿಮ್ಮ ಹೊಟ್ಟೆಲಿ ಹುಟ್ಟಿರೋ ಗುಟ್ಟಿನ ಥರನೇ ನನ್ನ ಎದೆಲು ಒಂದು ಗುಟ್ಟಿದೆ. ಅದನ್ನು ಹೇಳ್ಕೋಬೇಕು ಅನ್ನೋ ಮೊದಲೇ ಈ ಮದುವೆ ಗದ್ದಲ ಎಲ್ಲ ಆಗೋಯ್ತು. ಸತ್ಯ ಹೇಳೋಕ್ಕೆ ಸರಿಯಾದ ಸಮಯ ಬರಲಿ ಅಂತ ಕಾದೆ, ಬಟ್ ಅದು ಬರಲೇ ಇಲ್ಲ. ಈಗ ಸುಮ್ಮನಿದ್ದಷ್ಟು ಹೆಚ್ಚು ತಪ್ಪಿಗೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತಿದೆ. ನಿತ್ಯ, ನಾನು ಹೇಳೋ ಮಾತು ನಿಮಗೆ ಕೋಪ ಬರ್ಸುತ್ತೋ, ಮೋಸ ಮಾಡಿದೆ ಅನಿಸುತ್ತೋ, ಅಥವಾ ಸರಿ ಅನಿಸುತ್ತೋ ಗೊತ್ತಿಲ್ಲ. ಆದರೆ ನಾನು ಹೇಳೋ ಮಾತನ್ನ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ನಿಮಗೂ ಏನೋ ಹೇಳಬೇಕು ಅನ್ನಿಸ್ಬೋದು, ಆದರೆ ಮೊದಲು ನಾನು ಮುಗಿಸ್ಬಿಡ್ತೀನಿ. ನೀವು ತುಂಬ ಸಲ ಕೇಳಿದ್ರಿ ಅಲ್ವಾ, ನನ್ನ ಮನಸ್ಸಲ್ಲಿ ಯಾರಾದರೂ ಇದ್ದಾರಾ ಅಂತ, ನಾನು ಯಾರನ್ನಾದರೂ ಪ್ರೀತಿಸ್ತಿದ್ದೀನಿ ಅಂತ. ಇದ್ದಾರೆ ನಿತ್ಯ. ನನ್ನ ಜೀವನದಲ್ಲೇ ಮದುವೆ ಆಗಲ್ಲ ಅನ್ನೋ ನಿರ್ಧಾರನ ಬದಲಾಯಿಸಿ ನನ್ನ ಹೃದಯದಲ್ಲಿ ಪ್ರೀತಿ ಹುಟ್ಟಿಸ್ದಾರ ಅವರು. ದೊಡ್ಡ ಮನೇಲಿದ್ರು ಒಂಟಿತನ ಕಾಡ್ತಿದೆ ಅಂದಾಗ ಜೊತೆಲಿ ನಿಂತವ್ರವರು. ಅವ್ರ ಹತ್ರ ಪ್ರೀತಿ ಹೇಳ್ಕೋಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದೆ. ಒಂಥರದಲ್ಲಿ ಹೇಳ್ಕೊಳ್ದೇ ಇದ್ರು
ಇಬ್ರು ಮನ್ಸಿಗೂ ಸತ್ಯ ಗೊತ್ತಾಗೋಗಿತ್ತು. ಪ್ರೀತಿ ಅಂದರೆ ಹಾಗೆ ಅಲ್ವಾ ನಿತ್ಯ, ಹೇಳ್ದೇ ಇದ್ರು ಮನ್ಸು ಅರ್ಥ ಮಾಡ್ಕೊಬಿಡುತ್ತೆ. ಆದರೆ ನಿಮ್ಮ ಮದುವೆ ದಿನ ನಾನು ಸುಮ್ಮನೆ ಇದ್ದಿದ್ದೆ ಈ ಪ್ರೀತಿಗೆ ದೊಡ್ಡ ಸವಾಲಾಗ್ಬಿಡ್ತು. ಅವತ್ತು ನಾನು ನಿಮ್ಮ ಹತ್ರ ಈ ವಿಷಯ ಹೇಳ್ಕೋಬೇಕು ಅಂತ ಅಂದರೂ ಬಾಯಿಂದ ಯಾವ ಮಾತು ಬರಲಿಲ್ಲ. ಆದರೆ ಇವಾಗ ನಿಮ್ಮ ಹತ್ರ ಹೇಳ್ಕೊಳ್ಳೇಬೇಕು ನಿತ್ಯ. ನಾನು ಪ್ರೀತಿಸಿದ್ದು ಬೇರೆ ಇನ್ಯಾರನ್ನೂ ಅಲ್ಲ, ನಿಮ್ಮ ಜೊತೆಲೇ ಬೆಳೆದಿರೋ ಜೀವ, ನಿಮ್ಮ ಎಲ್ಲ ನೋವು ನಲಿವಲ್ಲಿ ಜೊತೆಲಿ ನಿಂತಿರೋ ನಿಧಿ. ನಿಮಗೆ ಸತ್ಯ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು, ಬಟ್ ನಿಧಿಗೆ ನನ್ನ ಜೀವನದಲ್ಲಿ ಏನೇನಾಯಿತು ಅಂತ ಹೇಳೋದಕ್ಕೆ ನಿಮ್ಮ ಒಪ್ಪಿಗೆ ಬೇಕು. ನಿಧಿ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋಕ್ಕೆ ನಂಗೆ ಇನ್ನು ಇಷ್ಟ ಇಲ್ಲ. ಅವ್ರು ಇಷ್ಟು ದಿನ ಅನುಭವಿಸಿರೋ ನೋವೇ ಸಾಕು. ನಾನು ನಿಧಿ ಮುಖದಲ್ಲಿ ಮತ್ತೆ ನಗು ನೋಡಬೇಕು. ಯಾವುದನ್ನು ಬಚ್ಚಿಡದೆ ಎಲ್ಲ ಅವ್ರ ಮುಂದೆ ಹೇಳ್ಕೊಬಿಡ್ಬೇಕು. ಇದು ಒಂದ್ಸಲ ನನ್ನ ಜೊತೆ ನಿಂತು ನಂಗೆ ಸಹಾಯ ಮಾಡ್ತೀರಾ ಪ್ಲೀಸ್? ನಾವು ಮಾರಿಗುಡಿಗೆ ಹೋಗ್ತಿರೋ ವಿಚಾರನ ಮೊದಲು ನಾನು ಅಕ್ಕಂಗೆ ಹೇಳಬೇಕು. ಪಾಪ ಅವಳು ನಂತರನೇ ಸಂದರ್ಭದ ಸುಳಿಗೆ ಸಿಕ್ಕಿ ಒದ್ದಾಡ್ತಿದ್ದಾಳೆ. ನನ್ನ ಕೈಲಿ ಇರೋ ಸತ್ಯ ಅಂತೂ ಹೇಳಕ್ಕಾಗ್ಲಿಲ್ಲ. ಈಗ ಈ ನಿರ್ಧಾರನೂ ಹೇಳಿಲ್ಲ ಅಂದ್ರೆ ಅವಳು ಬೇಜಾರು ಮಾಡ್ಕೊಳ್ತಾಳೆ. ನಾನು ಈಗಲೇ ಅವಳಿಗೆ ಈ ವಿಚಾರನ ಹೇಳಬೇಕು. ಹಾಗೆ ಅಕ್ಕ ಪ್ರೆಗ್ನೆಂಟ್ ಅಂತ ನಾನು ಕೇಳ್ಬಿಡ್ಲಾ? ಬೇಡ ಬೇಡ ಬೇಡ. ಅಕ್ಕಂಗೆ ಇದೆಲ್ಲ ಗೊತ್ತಿದ್ದು ನಮ್ಮಿಂದ ಮುಚ್ಚಿಟ್ಟಿದ್ದಾಳೆ ಅಂದ್ರೆ ಸರಿಯಾದ ಸಮಯ ಬರಲಿ ಅಂತ ಕಾಯ್ತಿರ್ಬೋದೆ. ಅವಳೇ ಹೇಳೋ ತನಕ ನಾನೇನು ಕೇಳೋದು ಬೇಡ. ಅಕ್ಕ ಏನಾದರೂ ನೀವು ಮಾರಿಗುಡಿಗೆ ಹೋಗೋದಕ್ಕೆ ಯಾಕೆ ನಿರ್ಧಾರ ಮಾಡಿದ್ರಿ ಅಂದ್ರೆ ನಾನು ಏನು ಹೇಳಲಿ? ಹಾಂ, ಅಜ್ಜಿಗೆ ಸ್ವಲ್ಪ ದಿನ ಅಲ್ಲಿರ್ಬೇಕು ಅನಿಸ್ತಿದ್ಯಂತೆ ಅಂತ ಹೇಳಿಬಿಡ್ತೀನಿ. ಸಾರಿ ಅಕ್ಕ, ನನ್ನ ಹತ್ರ ಯಾವ ದಾರಿನೂ ಇಲ್ಲ. ಸಾರಿ. ಕರುನಾಡ